नमस्ते नमस्ते, ನಾನು ಕತ್ತೆ. ಯಾವ ಕತ್ತೆ? ನಾಲ್ಕು ಕಾಲಿನ ಕತ್ತೆ ಅಲ್ಲ, ಎರಡು ಕಾಲಿನ ಕತ್ತೆ. ಎಲ್ಲಿ? ಹಾಸನದಿಂದ, ಚಂದ್ರಪಟ್ಟಣ. ಎಷ್ಟು ಕತ್ತೆ? ಒಂದು ಕತ್ತೆನಾ ಒಂದೂವರೆ ಕತ್ತೆನಾ? ನಾನಂತೂ ಒಂದು ಕತ್ತೆ. ಒಂದು ಕತ್ತೆ ಅಂದ್ರೆ 30 ವರ್ಷ. ನಿನ್ಗೆಷ್ಟು ವಯಸ್ಸು? ನನಗೆ ಕರೆಕ್ಟ್ ಆಗಿ 30 ವರ್ಷ. ಕರೆಕ್ಟ್ ಆಗಿ ಒಂದು ಕತ್ತೆ ನೀನು. ಮುಂದಿನ ವರ್ಷದಿಂದ ಎರಡನೇ ಕತ್ತೆ ಜೀವನ ಆರಂಭ ಆಗುತ್ತೆ. ಎರಡನೇ ಕತ್ತೆ ಜೀವನ ಆರಂಭ ಆಗುತ್ತೆ. ಮತ್ತೆ ನಿಮ್ಮ ಪಾದಚರಣಗಳಿಗೆ ನಂದು ಇಲ್ಲಿಂದಾನೆ ನಮಸ್ಕಾರ. ಏಯ್, ಅವೆಲ್ಲ ಬೇಡ, ಇಟ್ಕೋಬೇಡ. ಏನಕ್ಕೆ ಅಂತ ಹೇಳ್ತೀನಿ ನಾನು. ನಾನು ನವೆಂಬರ್ ತಿಂಗಳ ನಿಮ್ ಕಾಲ್ ಮಾಡಿದ್ದೆ. ನಮ್ಗೆ ಇವಾಗ 24ನೇ ತಾರೀಕು 9:01 ರಾತ್ರಿಗೆ ಮಗು ಆಯ್ತು, ಗಂಡ್ ಮಗು. 3.6 kg ಇರೋದು. ನಾರ್ಮಲ್ ಡೆಲಿವರಿ ಆಯ್ತು. ನಾರ್ಮಲ್ ಡೆಲಿವರಿ ಆಗಕ್ಕೆ ಮೇನ್ ಅಂದ್ರೆ ನಿಮ್ಮ ಫೇಸ್ಬುಕ್ ವಿಡಿಯೋಗಳು. ನಾನು ನಿಮ್ ಜೊತೆ ಮಾತಾಡಿದ್ದೆ ನವೆಂಬರ್ ಅಲ್ಲಿ, ನೀವ್ ಹೇಳಿದ್ರಿ ಆಗುತ್ತೆ. ಸ್ಪರ್ಶ ಆಸ್ಪತ್ರೆ, ಡಾಕ್ಟರ್ ಹೆಸರು ನ್ಯಾನ್ಸಿ ಪಾಲ್ ಅಂತ. ಅವ್ರದ್ದು ಅಡ್ರೆಸ್ ಕೊಡು, ಫೋನ್ ನಂಬರ್ ಕೊಡು, ಅವ್ರಿಗೆ ಅವ್ರ ಹತ್ರ ಧನ್ಯವಾದ ಹೇಳು. ಮತ್ತೆ ಬಂದೆ ಅವ್ರಿಗೆ, ನಾನು ತುಂಬಾ ಧನ್ಯವಾದ ನಿಮ್ಗೆ ತಿಳಿಸ್ ಬಂದೆ ಹೇಳಿದೆ. ಏನ್ ಹಾಸ್ಪಿಟಲ್ ಅದು? ಹಾಸ್ಪಿಟಲ್ ಗವರ್ಮೆಂಟ್ ಹಾಸ್ಪಿಟ್ಲಾ? ಇಲ್ಲ ಇಲ್ಲ, ಪ್ರೈವೇಟ್ ಹಾಸ್ಪಿಟ್ಲು. ಯಾವುದು? ಸ್ಪರ್ಶ ಆಸ್ಪತ್ರೆ, ನ್ಯಾನ್ಸಿ ಪಾಲ್ ಅಂತ. ಸ್ಪರ್ಶ ಹಾಸ್ಪಿಟ್ಲ್ ಅವರು ಒಂದು ಸಲ ಕೂಡ ಸಿಜೇರಿಯನ್ ಮಾಡ್ಬೇಕು ಅನ್ಲಿಲ್ವಾ? ಅವ್ರು ಒಂದ್ ಮಾತು ಅಂದಿಲ್ಲ. ನಾವ್ ನಾರ್ಮಲ್ ಮಾಡೋದು, ಮ್ಯಾಕ್ಸಿಮಮ್ 99.99 ರಾತ್ರಿ 11 ಗಂಟೆ ಆದ್ರೂ ಕಾಯ್ತೀವಿ, ನಾರ್ಮಲ್ ಮಾಡೋದು ಅಂತ ಹೇಳಿದ್ರು. ಹೌದಾ? ಹಾಗಾದ್ರೆ ಅವರು ಯಾವ ಊರು? ಹಾಸನ. ಹಾಸನ? ನಮ್ಗೆ ಇದು ಗೊತ್ತೇ ಇಲ್ವಲ್ಲೋ. ಮತ್ತೆ ನನ್ನ ತಮ್ಮನ್ಗೆ ಅವ್ರಿಗೂ ಮಗು ಆಯ್ತು, ಅವ್ರಿಗೂ ಎರಡು ನಾರ್ಮಲ್ ಮಾಡಿದ್ರು. ಅಂದ್ರೆ ಫಸ್ಟ್ ಟೈಮ್ ಮಗುನು ನಾರ್ಮಲ್ ಡೆಲಿವರಿ, ಈ ಮಗುನು ನಾರ್ಮಲ್ ಡೆಲಿವರಿನೇ ಮಾಡಿದ್ರು. ನಮಸ್ತೆ ಗೆಳೆಯರೆ, ಇವಾಗ ಹಾಸನದಲ್ಲಿ ನ್ಯಾನ್ಸಿ ಪಾಲ್ ಅಂತೆ, ಸ್ಪರ್ಶ ಹಾಸ್ಪಿಟಲ್ ಅಂತೆ, ಅಲ್ಲೆಲ್ಲ ನಾರ್ಮಲ್ ಮಾಡೋದಂತೆ. ನೋಡಿ, ಇದು ಎಕ್ಸಾಂಪಲ್, ನೀವು ಇದನ್ನ ತಿಳ್ಕೊಂಡ್ರೆ ಒಳ್ಳೇದು. ಎಷ್ಟಾಗತ್ತ ಬಿಲ್ಲು? ಪ್ಯಾಕೇಜ್ ಅದು ಆಸ್ಪತ್ರೆ 30,000. ಏನು ನಾರ್ಮಲ್ ಗಾದ್ರೆ ಪ್ಯಾಕೇಜ್ ಅದು 30,000. ಇಲ್ಲ ಅಂದ್ರೆ ಸಿಜೇರಿಯನ್ ಗಾದ್ರೆ 50,000. ಅವ್ರು 90.99% ನಾರ್ಮಲ್ ಮಾಡೋದು, ಕಾಯ್ತಾರೆ ತುಂಬಾ. ಓಕೆ ಓಕೆ ಓಕೆ, ಒಳ್ಳೇದಾಯ್ತು, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ಯಾ, ಅದು ತಿಳ್ಕೊಂಡಿದ್ದೆ. ಒಂದ್ ಬೇಲೂರಲ್ಲಿ ಮಗು ಅದು ಸಿಜರಿನ್ ಮಾಡ್ಬೇಕು ಅಂತ ಅಂದು ಆಲ್ರೆಡಿ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದ್ದಿಲ್ಲ, ಇಲ್ಲಿ ಕರ್ಕೊಂಡ್ಬಂದಿದ್ರು. ಅದನ್ನು ನಾರ್ಮಲ್ ಮಾಡಿದ್ರು ಅವರು 2 ತಿಂಗಳಿಂದೆ. ನ್ಯಾನ್ಸಿ ಪಾಲ್ಗೆ ಇಲ್ಲಿಂದಾನೆ ಕಾಲಿಗೆ ನಮಸ್ಕಾರ ಮಾಡ್ತಾನೆ ಅವ್ರ ಹತ್ರ. ಇನ್ನೇನೋ ಸಮಾಚಾರ ಕತ್ತೆ? ನಿಮ್ ಇದ್ರಿಂದಾನೆ ಆಕ್ಚುಲಿ ನಂಗೆ ಅದೇ ಖುಷಿ. ನಮ್ ವೈಫ್ಗೆ ನಿಮ್ ಮಾತುಗಳೇ ನಾರ್ಮಲ್ ಆಗೇ ಆಗುತ್ತೆ, ತುಂಬಾ ಪೇನ್. ಏನ್ ಮಗುಗೆ ಏನ್ ಹೆಸರು ಇಟ್ಟಿಯೋ? ಹೆಸರು ಇಡೋ ಅದನ್ ಕೇಳಕ್ಕೆ ನೀವು ಕಾಲ್ ಮಾಡಿದ್ರೆ ನೋಡೋ, ಇನ್ನೇನ್ ಕೆಲಸ ಇಲ್ವಾ? 24 ಗಂಟೆ ಹೆಸರು ಇಡೋದು ಎಷ್ಟು ಕಷ್ಟ ಇದೆ ಅನ್ಕೊಂಡಿಲ್ಲಪ್ಪ. ನಾನ್ ನಿಮ್ಗೆ ರಾತ್ರಿ ಮೆಸೇಜ್ ಮಾಡಿದೆ ತತ್ಪರ ಅಂತ ಹೇಳ್ಬೋದ ಗಂಡ್ ಮಗುಗೆ ಅಂತ. ಇಲ್ಲ ಇಲ್ಲ, ಅಂದ್ರೆ ಅದು ಹೆಣ್ಣಿನ ಟೋನ್ ಬರುತ್ತೆ. ಮಗುಗ್ ಸ್ಕೂಲಲ್ಲೆಲ್ಲ ರೇಗಿಸ್ತಾರೆ ಹೆಣ್ಮಗು ಅಂತ. ಹೆಣ್ಮಗು ಗಂಡ ಹೆಸರು ಇಡಬಾರ್ದು, ಗಂಡ್ ಮಗು ಹೆಣ್ಣ ಹೆಸರು ಇಡಬಾರ್ದು. ಇಲ್ಲಿ ಲಿಪ್ತ ಅಂತ ಇಡಿ, ಲಿಪ್ತವರ್ಧನ ಅಂತ ಇಡಿ. ಯಾವ್ರ ನಿಂದು? ಹಾಸನ, ಚಂದ್ರಪಟ್ಟಣ. ಅಂದ್ರೆ ಅದು ರೋಹಿ, ಅದು ಸ್ವಾತಿ ನಕ್ಷತ್ರ, 3ನೇ ಪಾದ, ರಾ ರೋ ತಾ ಆತರ ಅಕ್ಷರ ಕೊಟ್ಟಿದ್ದಾರೆ. ಏಯ್ ಅವೆಲ್ಲ ಬಿಡ, ಅದು ಇಂಡೆಕ್ಸ್ಗೋಸ್ಕರ ಮಾಡ್ತಿದ್ರು. ನಿಮ್ಗೇನ್ ಇಷ್ಟನೋ ಅವ್ರ ತಾಯಿ ನೆಡಕ್ ಹೇಳಿದ್ರು. ಏನ್ ಕೆಲಸ ಮಾಡ್ತೀಯ ನೀನ? ನನ್ ಮೆಕ್ಯಾನಿಕಲ್ ಇಂಜಿನಿಯರ್. ನಿಮ್ಮ ಪತ್ನಿ? ಅವ್ರ ಮನೇಲೆ. ಆಮೇಲೆ ಹೆಸರೇನು? ವಿನೋದ ಕೇಸ್. ನನ್ನ ಹೆಸರೇನು? ದೀಪು. ದೀಪು. ಓಕೆ. ನಿಮ್ ಮನೆ ದೇವರು? ನಮ್ ಮನೆ ದೇವರು ತಿರುಪತಿ ತಿಮ್ಮಪ್ಪ. ನೀನ್ ಇಷ್ಟಪಡೋ ದೇವರು? ನಾನು ಇಷ್ಟಪಡೋದು ಗಣೇಶ, ಶಿವ. ಹೌದಾ? ಸಾಲ ಎಷ್ಟಿದೆ? ಸಾಲ ಇಲ್ಲ, ಲಾಸ್ಟ್ ಟೈಮ್ ಫೋನ್ ಮಾಡಿ ನೀವ್ ಹೇಳಿದ್ರಲ್ಲ ಸಾಲ ಮಾಡಿದ್ರೆ ಫೋನ್ ಮಾಡ್ಬೇಡಿ ಅಂತ. ನಾನು ಮಗು ಹುಟ್ಟಕ್ಕೂ ಸ್ವಲ್ಪ ಹೊತ್ತು ಮುಂಚೆ ಹೋಗಿ ಬ್ಯಾಂಕ್ ಅಲ್ಲಿ 11,000 ಏನೋ ಲೋನ್ ಇತ್ತು, ಪರ್ಸನಲ್ ಲೋನ್ ಅಂತ. ಅದನ್ನ ಕ್ಲಿಯರ್ ಮಾಡಿ ಬಂದು ಆದ್ಮೇಲೆ ಮಗು. ಇನ್ನು ಯಾವ ಮಗು ಆದ್ರೂ ಪರವಾಗಿಲ್ಲ ಅಂತ ಸಂತೋಷ ಪಟ್ಟೆಲ್ಲ? ಅದಂತೂ ತುಂಬಾ, ಅದೇ ಮೈನ್. ಆಕ್ಚುಲಿ ಯಾವ ಮಗು ಆದ್ರೂ ಪರವಾಗಿಲ್ಲ ಅಂತ ತುಂಬಾ ಇತ್ತು. ನಮ್ಮ ವೈಫಿಗೆ ತುಂಬಾ ಹೆಣ್ಮಗು ಬೇಕು ಅಂತ ಅದಕ್ಕೆ ನಮ್ಗೂ ಹಂಗೇನೆ ಇತ್ತು ಆಲ್ಮೋಸ್ಟ್. ಚೆನ್ನಾಗಿ ಸಾಕ್ತೀಯ ಮಗುನ? ಸರ್ಕಾರಿ ಶಾಲೆಲ್ ಓದಿಸ್ತೀನಿ. ಅದೇನ್ ಇಷ್ಟಪಡ್ತೀನಿ, ಹೆಂಗ್ ಹೇಳ್ತೀರಾ ಹಂಗೇನೆ? ಓದಲ್ಲ ಅಂದ್ರೂ ಬಿಟ್ಬಿಡ್ತೀಯಲ್ಲ?
ಅದೊಂದ್ರೆ ಒಳ್ಳೇದೇನಿದೆ ಅದನ್ನ ಹೇಳ್ಬೋದು ಅಷ್ಟೇ, ಅದ್ ಮಾಡಿಸಿಂತ ಅಷ್ಟೇ. ಸ್ಪೋರ್ಟ್ಸ್ ಅಲ್ಲಿ ಕಳಿಸ್ತಿಲ್ಲ, ಅದಂತೂ ನಿಜ. ಹೊಡಿಯೋದಿಲ್ಲ, ಏನು ಮಾಡ್ತಲ್ಲ, ಹೊಡಿಯೋದಿಲ್ಲ, ಹೊಡಿಯೋದಿಲ್ಲ. ಒಂದ್ 5 ವರ್ಷ ಬೈಯಲ್ಲ, ಹೊಡಿಯಲ್ಲ, ತಪ್ಪು ಮಾಡಿದ್ರೆ ಎಲ್ಲ ತಿಳ್ಕೊಂಡಿದ್ದಾನೆ ಕತ್ತೆ. ಪರವಾಗಿಲ್ವಾ ಕಷ್ಟ? ಹೇಳ್ ಬಂಗಾರ್. ಹೇಳ ಏಯ್, ಮಾತಾಡು. ಹಲೋ, ಮಾತಾಡು. ಚೆನ್ನಾಗಿದ್ದೀರಾ? ಫೋನ್ ಸ್ವಿಚ್ ಆಫ್ ಬರ್ತಿತ್ತು ನಿಮ್ದು 2 ದಿನದಿಂದ. ಯಾರ ಹತ್ರ ಮಾತಾಡ್ತಾ ಇದೀಯಾ? ನಿಮ್ ಜೊತೆನೆ. ಇಷ್ಟೊತ್ತು ಯಾಕೆ ಮಾತಾಡ್ಲಿಲ್ಲ? ಮಾತಾಡ್ದೆ, ಕೇಳಿಸ್ತಿರ್ಲಿಲ್ಲ. ಮಾತಾಡ್ದೆ. ಓಕೆ, ಈ ಇವ್ರ ತಾಯಿ ನಿನ್ಗೆ ಹೆಂಗ್ ಸಿಕ್ಕಿದ್ದು? ನಾವು ಓದ್ಬೇಕಾದ್ರೆ ನನ್ನ ಅಸಲಿ ಇಂಜಿನಿಯರ್ ಮಾಡ್ತಿದ್ರೆ, ಅವರು BBM ಮಾಡ್ತಿದ್ರು. ಆಕಸ್ಮಿಕ. ಆಕಸ್ಮಿಕ ಪ್ರೀತಿ ಇಲ್ವಾ? ಹೌದು, ತುಂಬಾನೇ. ಲವ್ ಮ್ಯಾರೇಜಾ? ಹೌದು. ಯಾರು ಮೊದ್ಲು ಕೇಳಿದ್ದು? ಎಲ್ಲ ಹುಡುಗ್ರೆ ಅಲ್ವಾ. ನಿನಗೆ ಜಾತಿ ಮತ ಭೇದ ಇದೆಯಾ? ಇಲ್ಲ, ನಮ್ಗೆ ಆತರ ಮೀನ್ಸ್ ಫ್ರೆಂಡ್ಸ್ ಸರ್ಕಲ್ ಆತರ ನಂಗೆ ಆತರ ಯಾವ್ದು ಏನಿಲ್ಲ. ಇವಾಗ ಹೇಳ್ತೀನಿ ನೋಡಿ, ನಮ್ ಮಗು ಡೆಲಿವರಿ ಮಾಡಿದ್ದು ನೆನಪಿಸಲ್ಲ ಅಂತ. ಮಗು ಡಾಕ್ಟ್ರು ಅಂದ್ರೆ ಸೈಯದ್ ಹೌರ ಅಂತ. ಮತ್ತೆಲ್ಲ ನೋಡ್ಕೊತೀವಿ ಸಿಸ್ಟರ್ಸ್ ಎಲ್ಲ, ಶಿಲ್ಪಾ ಮೇಡಮ್ ಈ ತರ. ನಂಗೆ ಅಲ್ಲೇ ಅನ್ನಿಸ್ತು, ಒಂದ್ ಮಗು ಅಂದ್ರೆ ಅದಕ್ಕೇನು ಗೊತ್ತಿರಲ್ಲ, ನಾವೇ ಹಿಂಗ್ ಅನ್ಕೋತೀವಿ ಅಷ್ಟೇ. ಎಲ್ಲರೂ ಅಲ್ಲೇ ಇದಾರೆ, ಅವ್ರ ಸುತ್ತಮುತ್ತ ಒಂದ್ ಮಗುಗೋಸ್ಕರ ಅಂತ. ಓಕೆ, ಹಾಗಾದ್ರೆ ನಿನಗೆ ಯಾವ ವಿಶೇಷತೆ ಇದೆಯಲ್ಲ, ಅವನಿಗೆ ಮನುಕುಲ ತಿಲಕ ಅಂತ ಹೆಸರಿಡು. ಹೇಯ್ ಹೇಯ್, ಕೇಳಿಸ್ತು ಬೇಡವಾ? ಚೆನ್ನಾಗೈತೆ. ಸುಳ್ಳು ಹೇಳಿದ್ರೆ ಒದ್ದಾಕ್ಬಿಡ್ತೀನಿ ಅಂದ್ರೆ ದೊಡ್ಡ ಕಾಯ್ತು. ಮನುಕುಲ ತಿಲಕ ಅಂತ ಇಟ್ಟು ಅವನಿಗೆ. ದೊಡ್ಡದಾದ್ರೇನು, ಚಿಕ್ಕದಾದ್ರೆ ಮನು ಅಂತ ಕರಿ, ಇಲ್ಲಾಂದ್ರೆ ತಿಲಕ ಅಂತ ಕರಿ. ಆದ್ರೆ ಮಾನವ ಕುಲಕ್ಕೆ, ಸಂಕುಲಕ್ಕೆ ಅವನು ತಿಲಕನಾಗಬೇಕು. ಜಾತಿ ಮತ ಕುಲಗಳನ್ನ ತುಳಿದು ನಾವೆಲ್ಲ ಒಂದೇ ಅಂತ ಜಗತ್ತಿಗೆ ಸಾರಬೇಕು. ಅವನು ಪ್ರಾಣಿ ಪಕ್ಷಿ ಸಂಕುಲವನ್ನೆಲ್ಲ ಗೌರವಿಸಬೇಕು. ಅವನು ಜಗತ್ತಿಗಾಗಿ ಬದುಕಬೇಕು. ಪಕ್ಕದ ಮನೆಯಲ್ಲಿ ಭಗತ್ ಸಿಂಗ್ ಹುಟ್ಟಬೇಕು, ನನ್ನ ಮನೆಯಲ್ಲಿ ಒಳ್ಳೆ ಸ್ವಾರ್ಥಿ ಹುಟ್ಟಬೇಕು ಅಂತ ಬಯಸುವಂತ ಈ ಸಮಾಜದಲ್ಲಿ ನೀನು ನನ್ನ ಮಗ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಬಯಸಿದ್ಯಲ್ಲ. ನಿಜ, ನನಗೆ ಆಕ್ಚುಲಿ ಆಸೆ ಅನ್ನೋದಕ್ಕಿಂತ ಅವನಿಗೆ ಸೈನ್ಯಕ್ಕೆ ಸೇರ್ಬೇಕು ಅಂತ. ನಾನು ಪೋಸ್ಟಬಲ್ ಅಂತ ಅಲ್ಲ, ಅವ್ನಿಗೆ ಇಷ್ಟಪಡ್ಬೇಕು, ಅವ್ನಿಗೆ ಇಷ್ಟಪಟ್ಟೆ ಅವ್ನ ಆಗ್ಬೇಕು ಆತರ. ನನ್ನ ಆಸೆ ನಿಂದ ಅವ್ನ ಮಗು ನಿರ್ವಹಿಸ್ಲಿಂತ ಆತರ ಏನಿಲ್ಲ. ಆಯ್ತು, ಮನುಕುಲ ತಿಲಕ ಅಂತ ಇಡ್ತೀಯ? ಇಡ್ತೀನಿ. ಹುಡುಗಿ ಕೊಡು. ಹುಡುಗಿ ಇಲ್ಲ, ನಾನು ತೋಟದ ಹತ್ರ ಬಂದಿದ್ದೀನಿ, ಇನ್ನೂ ಸಂಜೆ ಮಾಡ್ತೀನಿ. ಆ ಹುಡುಗಿ ಇಷ್ಟ ಇಲ್ಲ ಅಂದ್ರೆ? ಇಷ್ಟ ಇಲ್ಲ ಅಂದ್ರೆ ಇಷ್ಟ ಪಡ್ತಾನೆ, ನಿಮ್ಮನೆ ಅಷ್ಟು ಇಷ್ಟ ಪಡ್ತಾನೆ, ನೀವ್ ಹೇಳಿದ್ರೆ ಅಂತ ಇಷ್ಟ ಪಡಲ್ಲ. ಆಯ್ತು, ನೀವಿಬ್ರು ಚೆನ್ನಾಗಿರಿ. ನಿಮ್ ಆಶೀರ್ವಾದ ಸದಾ ಹಿಂಗೆ ಇರ್ಬೇಕು. ಯಾರಿಗೋ ಫೋನ್ ಮಾಡಕ್ ಹೋದ್ರೆ ಕಂಟಿನ್ಯೂಸ್ ಆಗಿ ಫೋನ್ ಮಾಡ್ತಾ ಇದೀಯ ಕತ್ತೆ. ನಿನ್ನ ಫೋನ್ ಕನೆಕ್ಟ್ ಆಗೋಯ್ತು, ಫೋನ್ ಔಟ್ ಗೋಯಿಂಗ್ ಕೂಡ ಮಾಡಕ್ ಬಿಡದಷ್ಟು ಮಾಡ್ಬಿಡ್ತಾ ಇದ್ರು ನೀವು. ಮತ್ತೆ ಏನ್ ಗೊತ್ತಾ, ಅವರು ಪ್ರೆಗ್ನೆಂಟ್ ಆಗಿದ್ದಾಗ ತಿರುಳು ಒಳ ಕನ್ನಡಿ ಮೂರ್ ಕನ್ನ ಮಾತುಗಳು ಇವೆ. ನಿಜ, ಭಗವದ್ಗೀತೆ ಮೇನ್ ಮೂರು. ನಮ್ಗೆ ಭಗವದ್ಗೀತೆ ಅಂದ್ರೆ ನಿಜ ಮೂರ್ ಕನ್ನ ಮಾತುಗಳು, ಎಸ್ಪೆಷಲಿ ಸಾಲ. ಸಾಲದಂತೂ ನಿಮ್ ನೆಡ್ತಿ ಅಂತೂ ಫುಲ್ ಇದು, ನಾವ್ ಸಾಲ ಮಾಡೋದ್ ಬೇಡ. ಆಯ್ತು, ಇನ್ನೊಂದು ತಿಳ್ಕೋ, ಇವಾಗ BC 26 ಆ ಮಗು ಹಾಲ್ ಬಿಡೋ ತನಕ ತಗೋ. ಹಾಲ್ ಬಿಟ್ಟು 4 ತಿಂಗಳು ಎಕ್ಸ್ಟ್ರಾ ತಗೋ. BC 26 ಇಮ್ಮನಿಗೆ ಹಲ್ಲು ಪ್ರಾಬ್ಲಮ್ ಬರೋದಿಲ್ಲ, ಕೂದಲು ಪ್ರಾಬ್ಲಮ್ ಉದುರೋದು ಎಲ್ಲ ಬರೋದಿಲ್ಲ, ಮತ್ತೆ ಹೊಟ್ಟೆಯಲ್ಲಿ ನೆರಿಗೆ ಬೀಳೋದು ಅದೆಲ್ಲ ಇರೋದಿಲ್ಲ. ತುಂಬಾ ಚೆನ್ನಾಗಿ ದಷ್ಟ ಪುಷ್ಟವಾಗಿ ಸುಖವಾಗಿರ್ತಾರ ಅಮ್ಮ. ಮತ್ತೆ BC 26 ಒಳ್ಳೆ ಹಾಲ್ ಸಿಗುತ್ತೆ. ಶತಾವರಿ ಕಲ್ಪ ತಗೊಳಕ್ ಹೇಳ ಅಮ್ಮನಿಗೆ, ಅದರಿಂದ ಒಳ್ಳೆ ಹಾಲ್ ಸಿಗುತ್ತೆ ಮಗುಗೆ. ಮತ್ತೆ ಹಾಲ್ ಮಾತ್ರ 5 ವರ್ಷದವರೆಗೂ ಕುಡಿದ್ರು ಬೇಡ ಅನ್ಬೇಡಿ, ಮಗುನ ಬಿಡಿಸ್ಬೇಡಿ. ಬಾಯಲ್ ಬೆರಳಿಟ್ಕೊಂಡ್ರೆ ಎಳಿಯೋದು ಒಡಿಯೋದು ಮಾಡ್ಬೇಡಿ. ಬಾಯಲ್ ಬೆರಳಿಟ್ಕೊಂಡ್ರು ಪರ ಇಲ್ಲ, ಹಲ್ಲುಬ್ಬು ಬಂದ್ರು ಮತ್ತೆ ಸರಿಪಡಿಸೋಣ. ಆದ್ರೆ
ಆ ಮಗುವಿನ ಅಭ್ಯಾಸಗಳನ್ನ ಬಿಡಿಸ್ಬಿಡಿ. ಆ ಮಗು ಏನ್ ಮಾಡಿದ್ರು ಸುಮ್ಮನೆ ಇರಿ. ಮತ್ತೆ ಆ ಮಗು ಏನಾದ್ರೂ ಬಟ್ಟೆ ಇಟ್ಕೊಳಕ್ ಶುರು ಮಾಡುತ್ತೆ, ಆ ಬಟ್ಟೆಯನ್ನ ದೂರ ಮಾಡೋದು ಅವೆಲ್ಲ ಮಾಡ್ಬೇಡಿ. ಮತ್ತೆ ಇದೆಲ್ಲ ಮಾಡಿ ಇನ್ನು ಆ ಅಮ್ಮನಿಗೆ ಹೇಳು, ಒಂದು ಶಿಶು ಸಂಜೀವಿನಿ ಅಂತ ಒಂದು ಆಯುರ್ವೇದಿಕ್ ಮೂಲಿಕೆ ಸಿಗುತ್ತೆ, ಶಿಶು ಸಂಜೀವಿನಿ, ಅದನ್ನ ತರಿಸ್ಕೊಂಡು ತಿನ್ನಿ. ಹೆಂಗೆ ಅಂದ್ರೆ ಅದನ್ನ ಆ ವಕ್ಷಸ್ಥಳದಲ್ಲಿ ಹಾಲ್ ಕುಡಿಸೋ ಜಾಗದಲ್ಲಿ ವಾರಕ್ಕೊಂದ್ಸಲ ಹಚ್ಕೊಂಡು, ಒಂದೇ ಒಂದ್ಸಲ ಹಚ್ಕೊಂಡ್ರೆ ಆ ಮಗು ಶರೀರಕ್ಕೆ ಹೋಗುತ್ತೆ. ನೀವು ಡಾಕ್ಟರ್ ಹತ್ರ ಹೋಗೋ ಹಂಗೆ ಬಿಡೋದಿಲ್ಲ, ಅದು 10 ವರ್ಷ ಮಗು ಆಗೋವರೆಗೂ ಯಾವ ರೋಗ ರುಜಿನ ಬರಕ್ ಬಿಡಲ್ಲ ಅದು. ಇಷ್ಟು ಮಾಡಿ. ಸರಿ ಆಯ್ತು, ಹಾಕ್ತೀನಿ ಫೇಸ್ಬುಕ್. ಹಾಕಿ ಹಾಕಿ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ನಂಬರ್ ಹಾಕು ಆ ಡಾಕ್ಟರ್ದು. ಕಳಿಸ್ತೀನಿ ನರ್ಸಿಂಗ್ ಹೋಮ್ ಅಡ್ರೆಸ್ ಎಲ್ಲ. ಎಲ್ಲ ವಾಟ್ಸ್ಆಪ್ ಮಾಡ್ತೀನಿ ನಿಮಗೆ.